ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಮಲೆನಾಡು ವಿಲೇಜ್. ಇವತ್ತು ನಾವು ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತು ಅದಾದಮೇಲೆ ಇವತ್ತು ಆರ್ಗಾನಿಕ್ ಕೃಷಿನ ಮಾಡ್ತಿರುವಂಥವ್ರು KV ಮಾದೇಶ್ ಅನ್ನೋರು. ಇದುವರೆಗೂ ಯಾವ ಥರದ್ದು ಫರ್ಟಿಲೈಸರ್ ಆಗದೇ ಯಾವುದನ್ನು ಇದು ಮಾಡ್ದೇ ಆರ್ಗ್ಯಾನಿಕ್ ಆಗಿ ಫಾರ್ಮಿಂಗ್ ಮಾಡ್ತಿದ್ದಾರೆ. ಇವತ್ತು ಜೇನು ಕುಟುಂಬದಿಂದ ಏನೇನು ಆಗತ್ತೆ ಅನ್ನೋದು ನಿಮಗೆ ಇವರು ಹೇಳ್ಕೊಡ್ತಾರೆ. ಇವಾಗ ಒಂದು ಅವ್ರ ಎಕ್ಸ್ಪೀರಿಯೆನ್ಸು ನೀವು ಕೇಳ್ಬೋದು. ಸರ್, ಇವಾಗ ನಿಮಗೆ ಜೇನು ಪೆಟ್ಟಿಗೆ ಇಟ್ಟಾಗಿಂದನು ನಿಮ್ಗೆ ಆಗಿರುವಂತಹ ನಿಮ್ಗೆ ಅನುಭವಗಳು ಏನಿದೆಯೋ ಅದನ್ನು ದಯವಿಟ್ಟು ನಮ್ಮ ಹತ್ರ ಶೇರ್ ಮಾಡಿಕೊಡ್ರಿ. ಈ ಉಳಿದ ರೈತರು ಕೂಡ ಒಂದು ಉಪಯುಕ್ತ ಆಗುತ್ತೆ ಅಂತೇಳಿ. ಯಾಕಂದರೆ ನೀವು ಆರ್ಗಾನಿಕ್ ಫಾರ್ಮಿಂಗು ಮಾಡ್ತಾಯಿದ್ದೀರಾ, ಅದಾದರೆ ಜೇನು ಪೆಟ್ಟಿಗೆನೂ ಇಟ್ಟಿದ್ದೀರಾ. ಸೊ ನಿಮ್ಗೆ ಇಳುವರಿ ಹೇಗೆ ಬಂದಿದೆ ಅದ್ರ ಬಗ್ಗೆ? ಸರ್, ಇದು ಜೇನು ಕೃಷಿ ಅಂತಂದಾಗ ಸರ್ ಸಾಮಾನ್ಯವಾಗಿ ತುಪ್ಪ ಅದು ಬಿಟ್ಟರೆ ಅದ್ರದ್ದು ಮೇಣ ತೆಗಿಬೋದು. ಇನ್ನೂ ಒಂದು ಕೆಲಸ ಮಾಡ್ತಾರೆ ಸರ್ ಕೆಲವು. ನಾನು ಬೆಂಗಳೂರವ್ರು ಯಾರೋ ಬಂದು ಹೇಳಿದ್ರು ಈ ಥರ ಮಾಡ್ಕೊಳ್ಳಿ ಅಂತ. ನಾನು ಅದಕ್ಕೆ ತುಂಬ ಆಪೋಸಿಟ್ ಮಾಡಿದೆ. ಆ ಪರಾಗನೂ ಕೂಡ ಏನೊಂದು ಟ್ರೈ ಇಟ್ಬಿಟ್ಟು ಆ ಪರಾಗನೂ ಕೂಡ ತಗೊಂಡು ಅದು ಮಾರಿದ್ರೆ ಏನೋ ಕಿಲೋಗೆ 400 ರೂಪಾಯಿ ಈ ಥರ ಏನೋ ಬರುತ್ತೆ ಹಾಗೆ ಹೇಗೆ ಅಂತೆಲ್ಲ ಹೇಳಿದರು. ಇದು ಈ ಕಾನ್ಸೆಪ್ಟನ್ನು ನಾವು ಅದನ್ನು ಒಪ್ಪೋದೇ ಇಲ್ಲ ಸರ್. ಯಾಕಂದರೆ ಪ್ರಕೃತಿ ದತ್ತವಾಗಿ ನಾವು ಬದುಕಬೇಕು. ಅದಕ್ಕೆ ಯಥೇಚ್ಛವಾದಂಥ ಅದಕ್ಕೆ ಸೀಸನ್ ಇರ್ತದೆ, ಆ ಟೈಮಲ್ಲಿ ತುಪ್ಪ ತೊಗೊಳ್ಳೋಣ, ಅದೇಂತ ಅಪರಾಧ ಅಂತಲ್ಲ. ಅದು ಕಷ್ಟಪಟ್ಟು ಕಲೆಕ್ಟ್ ಮಾಡ್ಕೊಂಡ್ಬಂದಿರೋಂಥ ಪರಾಗನೂ ಕೂಡ ನಾವು ತೊಗೊಳ್ಳೋವಂಥ ಪರಿಸ್ಥಿತಿಗೆ ಹೋಗಬಾರ್ದು. ಬಟ್ ಅದು ಬಿಸ್ನೆಸ್ ಅಂದರೆ ವ್ಯಾಪಾರವಾಗಿ ಮಾಡೋಂತ ಮಾಡ್ತಾರೆ. ಬಟ್ ನಾವು ಸರ್ ಜೇನು ಜೊತೆಗೆ ಯಾಕೆ ಸಂಬಂಧ ಇಟ್ಕೊಂಡಿದ್ದೀವಿ ಅಂದರೆ ಸರ್, ಒಂದು ಜೇನಿಂದ ಹಲವಾರು ಉಪಯೋಗಗಳಾಗ್ತಾಯಿದ್ದಾವೆ ಸರ್. ಈಗ ನಮಗೆ ಹನಿ ಕನೆಕ್ಷನ್ ಮಾತ್ರ ಯೋಚನೆ ಮಾಡಬಾರ್ದು, ಅದಲ್ಲದೆ ಬೇರೆ ಬೇರೆ ಅದನ್ನು ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಇವಾಗ ಜೇನಲ್ಲಿ ನಾವು ಒಂದು 5 ಪೆಟ್ಟಿಗೆ 10 ಪೆಟ್ಟಿಗೆ ಅಥವಾ ನಮ್ಮ ಸುತ್ತಮುತ್ತ ಬೇರೆ ಕೋಲ್ ಜೇನು ಹೆಜ್ಜೇನು ಯಾವುದೇ ಜೇನಿದ್ರು ಸರ್, ನಮ್ಮ ತೋಟದಲ್ಲಿ ಯಾವುದೇ ಬೆಳೆ ಹಾಕಿದ್ರು ಸರ್ ಅದು ಇಳುವರಿ ಚೆನ್ನಾಗಿ ಬರುತ್ತೆ. ಉದಾಹರಣೆಗೆ ನಾನು ಇದೇ ಜಾಗದಲ್ಲಿ ನೀವು ಕಾಣ್ತಾ ಇರೋ ಜಾಗದಲ್ಲಿ ಒಂದು 40 ಕುಂಟೆ ಬರ್ಬೋದು, 2 ಪಟ್ಟಿದೆ, ಸಜ್ಜೆ ಹಾಕಿದೆ ಸರ್. ಅದರಲ್ಲಿ ಸಜ್ಜೆ ಹಾಕಿದ ಸಂದರ್ಭ ನಾನು ಒಳಗಡೆ ಹೋದ ನನಗಾದಂಥ ಒಂದು ಅನುಭವ. ಅದು ಒಳಗಡೆ ನಾವು ಪ್ರವೇಶ ಆಗ್ತಿದ್ದಂಗ್ಲೇ ಒಂದು ತೆನೆ ಮೇಲೆ ಕನಿಷ್ಠ ಅಂತಂದ್ರೆ 10 ರಿಂದ 15 ನೊಣಗಳು ಯಾವಾಗಲೂ ಇರ್ತಾಯಿದ್ವು. ಗುಯ್ ಅಂತ ಯಾವಾಗಲೂ ಸೌಂಡು. ನಮ್ಮಲ್ಲಿ ಎಲ್ಲ ಜೇನು ಕಟ್ಟಿದೇನೋ ಅನ್ನುವಂಥ ಅನುಭವ ಆಗ್ತಾಯಿತ್ತು. ಆ ವರ್ಷ ನನಗೆ ಯಾವುದೇ ವರ್ಷ ತೆಗಿಯೋಕ್ಕಾಗದಿರೋ ಅಷ್ಟು ಇಳುವರಿ ನನಗೆ ಆ ವರ್ಷ ಪ್ರಾರಂಭ ಆಯಿತು. ಮತ್ತು ಕಾಳು ತುಂಬ ದಪ್ಪ. ನಾನು ಹಾಕ್ತಾ ಇರೋವಂಥದ್ದು ಕಾಳು ನಮ್ಮದೇ ಮನೆ ಅಲ್ಲಿ ಇಟ್ಕೊಂಡಿದ್ದಂಥ ಬೀಜ ಇಟ್ಕೊಂಡಿದ್ದಂಥ ನಮ್ಮದೇ ಸ್ವಂತ ತಳಿಗಳವುಗಳು. ನಾವು ಇಲ್ಲೇ ಸಿಗೋವಂಥದ್ದು ಯಾವುದೇ ಹೈಬ್ರಿಡ್ ಅಲ್ಲ ಅದು, ಅಥವಾ ಪಾಕೆಟಿಂದ ಮಾರ್ಕೆಟಿಂದ ತರೋದಲ್ಲ. ನಾವೇ ಮನೇಲಿ ಶೇಖರಣೆ ಮಾಡಿ ಇಟ್ಕೊಳ್ತೀವಿ ಅದನ್ನು. ಆ ಬೀಜದಲ್ಲಿ ಹಾಕಿದ್ರು ನಾವು ಮಾರ್ಕೆಟ್ ಸಾವಯವ ಕೃಷಿ ಮಾರ್ಕೆಟ್ ತಗೊಂಡೋದ್ರು ಕೂಡ ಸುಮಾರು ಜನ ನನ್ನ ಪ್ರಶ್ನೆ ಮಾಡಿದ್ರು, ಇದು ಹೈಬ್ರಿಡ್ ತಳಿ ಅಲ್ಲದೆ ಇನ್ಯಾವುದು ಈ ಥರ ಬರೋಕ್ಕೆ ಸಾಧ್ಯ ಇಲ್ಲ ಅಂತ. ಕೊನೆಗೆ ನನಗೂ ಅರ್ಥವಾಗಲಿಲ್ಲ, ಏನು ಇಷ್ಟು ವರ್ಷ ಬರದೇ ಇರೋಂಥದ್ದು ಈ ವರ್ಷ ಯಾಕೆ ಈ ಥರ ಜಾಸ್ತಿ ಬಂತದ್ದು ಕಾರಣ. ಆಮೇಲೆ ನನ್ನ ನಿಧಾನಕ್ಕೆ ಸ್ವಲ್ಪ ಅರ್ಥ ಆಯ್ತದು. ಇಷ್ಟು ಪರಾಗಸ್ಪರ್ಶ ಆಗಿ ಇಷ್ಟು ಜೇನುನೊಣಗಳು ಜಮೀನಲ್ಲಿ ಸಂಪರ್ಕ ಇರೋದ್ರಿಂದ ಈ ಥರ ಆಗ್ತಾಯಿದೆ ಅಂತ. ಅದಾದಮೇಲೆ ಇದು ಎರಡನೇದು ಸರ್, ಒಂದು 2-3 ತೆಂಗಿನ ಮರಗಳಿದ್ವು. ಆ ತೆಂಗಿನ ಮರಗಳಲ್ಲಿ ಗೊನೆ ಬರ್ತಾ ಇದ್ದಂಗ್ಲೇ ಅದು ಕಾಯಿ ಪಿಚ್ಚಾಗೋದು ಮತ್ತು ಉದುರೋದು ಈ ಥರ ಆಗ್ತಾಯಿತ್ತು. ಇಲ್ಲೇ ನಮ್ಮಲ್ಲಿ ನಮ್ಮ ಸ್ನೇಹಿತರೊಬ್ಬರು ಈ ಹನಿ ಸೆಂಟರ್ ಮಾಡ್ತಾಯಿದ್ದೀವಿ ನಾವು, ಒಂದಷ್ಟು ಪೆಟ್ಟಿಗೆ ನಿಮ್ಮ ಹೊಲದಲ್ಲಿ ತುಂಬ ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ, ಇಲ್ಲಿ ಗಿಡ ಮರಗಳು ಬಾಸ್ ಹಾಕ್ಕೊಂಡು ಇಲ್ಲಿ ಇಡ್ತೀವಿ ಅಂತಂದ್ರೆ ಸಂದು ಇಟ್ಕೊಳ್ಳಿಯಪ್ಪ ಅಂತ ಹೇಳಿದ್ವಿ. ಅವ್ರು ಪೆಟ್ಟಿಗೆ ಇಡೋಕ್ಕೆ ಶುರು ಅಂದರೆ ಒಂದು ಆ 3 ಮರಕ್ಕೆ ಚೆನ್ನಾಗಿ ಇಳುವರಿ ಶುರು ಆಯಿತು. ಈಗ ಚೆನ್ನಾಗಿ ಕಾಯಿ ಬಿಡ್ತಾ ಇದೆ. ನಾವು ಹೋಗ್ತಾ ಬೇಕಾದ್ರೆ ನಾವು ನೋಡ್ಕೊಂಡು ಹೋಗ್ಬೋದು. ಆ ಮರ ವೇಸ್ಟು ಅಂತ ಕರಿಯೋಕ್ಕೆ ಮನಸ್ಸು ಬರ್ತಾಯಿಲ್ಲ. ಮರನ ಕಷ್ಟಪಟ್ಟು ಸಾಕಿದ್ದೀನಿ ಆ ಮರನ. ಹಾಗಾಗಿ ಇದರಿಂದ ಇಳುವರಿ ಚೆನ್ನಾಗಿ ಬರ್ತಾಯಿದೆ. ಮತ್ತು ಇದು ಅವ್ರ ಜೊತೆಲಿ ಬದುಕಬೇಕು ಸರ್ ನಾವು. ಖಂಡಿತ. ಇವಾಗ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಇವ್ರ ಅನುಭವನ ಇವರು ನಿಮ್ಮ ಹತ್ರ ಹಂಚ್ಕೊಂಡಿದ್ದಾರೆ. ಅಂದರೆ ನಿಮ್ಗೆ ಜೇನು ಪ್ರಕೃತಿ ಜೊತೆಗೆ ಏನಕ್ಕೆ ಬೇಕು ಅಂತ ಹೇಳಿದ್ರೆ ನಮಗೆ ಇಳುವರಿ ಕೊಡುವಂಥದ್ದು, ಆಮೇಲೆ ಪ್ರಕೃತಿಗೆ ಒಂದು ನಮ್ಮ ಎಕೋಸಿಸ್ಟಮ್ನ ಬ್ಯಾಲೆನ್ಸ್ಡ್ ವೇ ಆಗಿ ಇರೋಕ್ಕೆ ಬೇಕಾಗತ್ತೆ. ಹಾಗಾಗಿ ಇವು ಇನ್ನಷ್ಟು ಮಾಹಿತಿಗಳನ್ನು ತಿಳ್ಕೊತೋಗೋಣ. ನೋಡಿ, ಇವಾಗ ಈ ಒಬ್ಬರು ಆರ್ಗಾನಿಕ್ ಫಾರ್ಮಿಂಗಲ್ಲೇ ಇವ್ರ ಜೊತೆಗೆ ಜೇನು ಕೃಷಿ ಮಾಡೋದ್ರಿಂದ ಇವು ಇಳುವರಿನೂ ಜಾಸ್ತಿ ಆಗ್ತಾ ಇರೋದ್ರಿಂದ ಇವರ ಒಂದು ಅನುಭವ ಏನಿದೆ ಅದು ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರೆ. ಇನ್ನಷ್ಟು ಮಾಹಿತಿಗಳನ್ನು ತಿಳ್ಕೊತೋಗೋಣ ಮುಂದಿನ ವಿಡಿಯೋಗಳಲ್ಲಿ. ಧನ್ಯವಾದಗಳು.